अकस्मात नम्मंतवरिगे सिक्करु कारु कोन चपरासी अंतह नौकरिगळे होरतु पेरंतिल्ल अण्णा दुडिमेगे हेसरिदके पालिगे बंदद्दे पंचामृत एंदु भावसि नडेयबेकण्णा पालिगे बंदद्दु पंचामृत ಪಾಲಿಗೆ ಬಂದದ್ದು ಪಂಚಾಮೃತವೆಂದು ಎಲ್ಲರೂ ತಮ್ಮ ಕೆಲಸವನ್ನು ಶ್ರದ್ಧೆಯಿಂದ ಪಾಲಿಸಿದರೆ ನಮ್ಮ ಭಾರತದಲ್ಲಿಂದು ಬಡತನದ ಭೂತ ಮರೆ ಮಾಡಿಕೊಂಡಿರುತ್ತಿಲ್ಲ ಪ್ರತಿಯೊಬ್ಬನೂ ತನ್ನ ಸ್ವಾರ್ಥವೆಂಬ ಸಾಗರವ ಮತನಗೈದು ಅದರೊಳಗಿನಿಂದ ಹುಟ್ಟುವ ಲಕ್ಷ್ಮಿಯನ್ನು ಮೋಹಿಸಿ ಮನಮೋಹಕ ಜೀವನವನ್ನು ಸಾಗಿಸುತ್ತಿರುವಾಗ ನಾನೇಕಮ್ಮ ನಿಸ್ವಾರ್ಥಕ್ಕಾಗಿ ಎಲ್ಲರೂ ಸ್ವಾರ್ಥಿಗಳೇ ಇರುವುದಿಲ್ಲಣ್ಣ ಮಹಾತ್ಮ ಗಾಂಧೀಜಿ ಅಂತವರು ನಿಸ್ವಾರ್ಥಿಗಳಾಗಿರೋದಿಲ್ಲವೇ ನಮಗೆ ಸ್ವಾತಂತ್ರ್ಯ ಲಭಿಸಿದ್ದಣ್ಣ ಕೊನೆಗೂ ಆ ನಿಸ್ವಾರ್ಥ ಮಹಾತ್ಮನಿಗೆ ದೊರೆತಿದ್ದು ಸ್ವಾರ್ಥಿ ಒಬ್ಬನ ಗುಂಡಲ್ಲವೇ ಇದೇ ಅಲ್ಲವೇ ನಿಸ್ವಾರ್ಥ ಜೀವನಕ್ಕೆ ಸಿಗುವ ಪ್ರತಿಫಲ ಅಂದ್ರೆ ಅತಿ ಆಸೆಯ ಲಾಲಸೆ ಬಿತ್ತು ಅವಿವೇಕೆ ತಿಮ್ಮಾನ ಮರ್ಯಾದೆ ಮಾರಿಕೊಡಲು ನೀನು ಸಿದ್ಧನಾಗಿದ್ದೆ ದೊರೆಯುವ ಹಣ ಸಿಗುವ ಸುಖಕ್ಕಾಗಿ ಎಲ್ಲವನ್ನೂ ಮಾಡಲು ಸಿದ್ಧನಿರುವೆ ಮುಂದೆ ನನಗೆ ಮಾರ್ಗದರ್ಶಕ ನಾರಾಯಣ ಇದ್ದಾನ ನಿನ್ನ ಇನ್ನೊಬ್ಬ ಅಣ್ಣ ಚಂದ್ರಣ್ಣ ನ್ಯಾಯ ನೀತಿ ಎಂದು ಕರ್ಮ ಮಾರ್ಗವನ್ನು ಸಾಗಿಸುತ್ತಿರುವ ಧರ್ಮಿ ಅವನೇ ನಿನ್ನ ಮಾರ್ಗದರ್ಶಕ ಅತಿ ಲಾಲಸೆಯೇ ನರಕ ಅರಿವಿನ ಮಾರ್ಗವೇ ನಿವಾಸದ ಸ್ವರ್ಗ ಈ ಜತನ ಸ್ವರ್ಗವೆಂದು ನೀನು ತೊರೆಯದಿರಲ್ಲ ಭಾವಿಷ ಉಪದೇಶಕ್ಕೆ ಮರಳಾಗುವ ಬಾಲಕ ನಾನಲ್ಲ ನಾ ತಾಳುವ ಕನಸುಗಳು ನನಸಾಗಬೇಕಾದರೆ ಪಿತ್ರಾರ್ಜಿತ ಸ್ವತ್ತನ್ನು ಮರಳಿ ಪಡೆಯಬೇಕಾದರೆ ನನ್ನ ಕಿರಿಯಣ್ಣರಕು ಅಧರ್ಮದ ಹಾದಿಯಲ್ಲಿ ನಡೆದು ದುಶ್ಚಟದ ಕೊಪ್ಪರಿಕೆಯಲ್ಲಿ ಕೊಟ್ಟು ಧರ್ಮದ ಒಪ್ಪರಿಕೆಯಲ್ಲಿ ಕೊಟ್ಟು ಹೋಗುತ್ತಿದ್ದಾರೆ ಅದೇ ನನ್ನ ಕಿರಿಯಣ್ಣ ಚಂದ್ರಣ್ಣ ನ್ಯಾಯದ ಹೂ ಸಂತೋಷವಾಗಿರಬೇಕಾದ ಏ ನನ್ನ ಸಂಸಾರದಲ್ಲಿ ಈ ನನ್ನ ಸಂಸಾರ ಚಿತೆ ಎಂಬ ಚಿಂತೆಯಲ್ಲಿ ಬೇಯುವಂತೆ ಮಾರೆ ಹತ್ತಿದ ಆದಷ್ಟು ಬೇಗ ನನ್ನ ಹೃದಯ ನನಗೆ ಸುಖವನ್ನು ಸದ್ಬುದ್ಧಿಯಿಂದ ದಯಪಾಲಿಸುತ್ತೇನೆ ತಂಗಿ ಅದೇನೋ ಚಿಂತಿಸುತ್ತಿರುವೆಯಲ್ಲ ಬಡತನದ ಬಾಳನ್ನು ಬಿಟ್ರೆ ಮತ್ತ ಭವಿಷ್ಯ ಚಿಂತಿಸಲಿಕ್ಕೆ ಜೀ ಹುಚ್ಚಿ ನೀ ಚಿಂತಿಸುವುದೆಲ್ಲ ನಾಟಕ್ಕೆ ನರಳಿಕೆಯನ್ನು ಹೊತ್ತಂತೆ ಲಘುವಣ್ಣ ಬಟ್ಟೆ ಮರಿಗಳನ್ನೆಲ್ಲ ತೆಗೆದುಕೊಂಡು ಮನೆ ಬಿಟ್ಟು ಹೋಗ್ಬಿಟ್ಟಣ್ಣ ಅವನೀಗ ಹಣದ ದುರಾಸೆಯಿಂದ ಹೊಚ್ಚ ಹಿಡಿದ ನಾಯಿಯಂತೆ ವರ್ತಿಸ್ತಾ ಇದ್ದ ಭೂದೋಟದಲ್ಲಿ ಹಾರುತ್ತಿರುವ ಪತಂಗ ಅಗ್ನಿಯ ಊರಿಗೆ ಮರಳಾಗಿ ಹೋದಂತೆ ಅವನೀಗ ಹಣದ ಹುಚ್ಚಿನಲ್ಲಿ ದುರಾಸೆಯ ದಾವಾಗ್ನಿಯನ್ನು ಮುತ್ತಿಸಿ ಮೈ ಸುಟ್ಟುಕೊಂಡಾಗಲೇ ಅವನಿಗೆ ಅರಿವಾಗುವುದು ದುರಾಸೆ ಎಂದರೇನೆಂದ ಅವನು ಹೋದರೆ ಹೋಗಲು ಬಿಡುತ್ತಂಗಿ ನನ್ನ ಮೈಯಲ್ಲಿ ಅಲ್ಲಿ ರಕ್ತ ಹರಿಯುವವರೆಗೂ ನಿನ್ನನ್ನು ಸುಖ ಸಂತೋಷ ನೀಡುತ್ತೆ ತಾಯಿಗಳು ಮಾತ ಪಿತೃರೆಲ್ಲ ತೀರಿ ಹೋದರು ಹೆತ್ತಪ್ಪರಿಗಿಂತ ಹೆಚ್ಚಾಗಿ ಅಣ್ಣನೇ ದೇವರನ್ನು ಮಾತು ಇಲ್ಲಿ ನಿಜ ಮಾಡಿದೆ ಹಗಲಿರುಳು ತುಳಿದು ಬೆವರಿಳಿಸಿ ಮಾಡಿ ಬರುವ ಈ ನಿನ್ನ ಮುಖ ನೋಡ್ರೆ ಈ ನಿನ್ನ ತಂಗಿ ಕರುಳು ಹೆಂಡಿದಂತ
ಜೀವಚಿ ಇದೇಕಮ್ಮ ಕಂಡರು ಸತ್ಯವಾದಂತ ರಾಜರಿಗೆ ತಪ್ಪಲಿಲ್ಲ ಕಟ್ಟಿಗೆ ಮಾರಿ ಸುಡಿಸ್ಕೊಂಡ ಹರಿಚಂದ್ರ ತರಗೆ ತಪ್ಪಲಿಲ್ಲ ಸುಡಗಾಡ ಪದ್ಧತಿ ಇಂತಹ ಮಹಾನ್ ಮಹಾನ್ ವ್ಯಕ್ತಿಗಳಿಗೆ ತಪ್ಪಲಿಲ್ಲ ಈ ಹೊತ್ತು ಗೊತ್ತಿನಾಟ ಏನು ನಾನೇ ಮಹಾ ಕಮಲ ಕಷ್ಟಗಳು ಮಾನವರಿಗೆ ಬಾರದೆ ಕಲ್ಲು ಬಂಡೆಗಳಿಗೆ ಬರ್ತಿದೆಯೇನಮ್ಮ ಈ ಎಲ್ಲ ಕಷ್ಟಗಳಿಗಿಂತ ಮಿಗಿಲಾದ ಚಿಂತೆಯೊಂದು ಬೆಟ್ಟದಂತೆ ನನ್ನ ತಲೆಯಲ್ಲಿ ಆ ವಿಘ್ನ ನಿವಾರಕ ವಿನಾಯಕನು ನಿರ್ವಿಘ್ನವಾಗಿ ನಿನ್ನ ಮದುವೆಯನ್ನು ನೆರವೇರಿಸುವಂತೆ ಆಶೀರ್ವದಿಸಿದರೆ ನನ್ನ ಹೊಣೆಗಾರಿಕೆಯ ಭಾರ ಇಳಿದಂತಾಗುತ್ತೆ ಬೇಸರ ಬೇಸರ ಬಾವುದಮ್ಮ ನೀನು ನಿನ್ನ ಇನಿಯ ನಡಗೂಡಿ ಮದುವೆ ಎಂಬ ಮಮತೆಯ ಸೇತುವೆಯನ್ನು ದಾಟುವುದು ನನಗೆ ಬೇಸರವೇ ಹೆತ್ತ ತಂದೆಗಿಂತ ಪ್ರೀತಿ ವಾತ್ಸಲ್ಯ ಪೂರಿತವಾಗಿ ನೋಡಿಕೊಳ್ತಿರುವ ನಿನ್ನ ಬಿಟ್ಟು ಹೋಗುವುದಕ್ಕೆ ನಿನ್ನ ಪ್ರೀತಿ ವಾತ್ಸಲ್ಯಕ್ಕೆ ಮನಸ್ಸಾದ ತಂಗಿ ಆದರೆ ಈ ನಿನ್ನ ಮುಗ್ಧ ಮುಖದ ಚೆಲುವೆಗೆ ಈ ವರದಕ್ಷಿಣೆ ಇವರಲ್ಲಿ ಎಂಥ ವರನನ್ನು ಹುಡುಕಬೇಕೆಂಬುದು ತಿಳಿಯದೆ ನನ್ನ ಮನ ಚಟಪಡಿಸುತ್ತೇನೆ ಭಾರತ ಸರ್ಕಾರ ವರದಕ್ಷಿಣೆ ಎಂಬ ಪಿಶಾಚಿಯನ್ನು ಹೊರದೋಡಿಸುವ ಸಲುವಾಗಿ ನಾನಾ ಪ್ರಯತ್ನಗಳನ್ನು ಮಾಡಿದರು ಅದೆಲ್ಲ ಹೊಳೆಯಲ್ಲಿ ಹೋಮ ಮಾಡಿದಂತಾಯ್ತಲ್ಲ ಇಂದಿನ ಸಮಾಜದ ವಿದ್ಯಾವಂತರು ವಿದೇಶಿಯರೆಲ್ಲರೂ ವರದಕ್ಷಿಣೆ ಎಂಬ ಆಸರಣೆಯಲ್ಲಿ ಕುಳಿತಿದ್ದಾರಮ್ಮ ಆದ ಕಾರಣ ಕೆಲ ಬಡ ಕನ್ಯರು ಕವಿ ರಶ್ಮಿಯ ದರ್ಶನವಿಲ್ಲದೆ ಮದುವೆಯನ್ನು ಕಾಣದೆ ಅರಮನೆಯಂತೂ ಕಂಗೆಟ್ಟು ಕುಳಿತಿದ್ದಾರೆ ನೋಡು ತಂಗಿ ಕಷ್ಟವಾದರೂ ಚಿಂತೆ ಇಲ್ಲ ಸಾಲವಾದರೂ ಪರವಾಗಿಲ್ಲ ನಿನ್ನನ್ನು ವಿದ್ಯಾವಂತನಾದ ಹಾಗೂ ಸುಖದ ಅರಮನೆಗೇನೆ ಕೊಟ್ಟು ಕಳುಹಿಸಿವೆ ಆಯ್ತೇ ತಂಗಿ ಅಣ್ಣ ಮಗಳು ಹಸುವಾಗಿ ಬಂದಿದೆಯೇ ನೀನು ಅದನ್ನ ಮಾತ್ಬಿಡು ಊಟ ಮಾಡುವಂತೆ ನಮಸ್ಕಾರ ಬಾ ಮಿತ್ರ ನಿಶ ಎಳೆಯಲ್ಲಿ ರವಿ ಮೂಡಿದಂತಾಯ್ತಲ್ಲ ನಿಶ ಎಳೆಯಲ್ಲಿ ರವಿ ಮೂಡುವುದೇ ಅಲ್ಲಲ್ಲ ನಿಶ ಸೇತನೆ ಮೂಡಿರ್ತಾನೆ ನಿಂದೇಕ ಹೆಂಡೆಯ ಮನೆಗೆ ಜಂಬೂಕು ವಹಿಸಂತೆ ನೋಡುತ್ತಿರುವಲ್ಲ ಏನು ವಿಷಯ ಗದ ಹೀನನ ಕುಟೀರಕ್ಕೆ ಕುಬೇರನ್ನು ಆಗಮಿಸಿದ ಆಶ್ಚರ್ಯವಿಲ್ಲದೆ ಮತ್ತಿನೇನೋ ಏನು ಚಂದ್ರು ನನ್ನ ಆಗಮನೆಯನ್ನು ನಿನಗೆ ಹೊಸಡೆ ಅರಣ ಮನೆಯಿಂದ ಲಕ್ಷ್ಮೀಪುತ್ರನೆಂದು ನಾನು ಎಂದಾದರೂ ನಿಮ್ಮನ್ನು ಕೆಲವಾಗಿ ಕಂಡಿದ್ದೇನೆ ಕೃಷ್ಣ ಕುಚಲರ ಸ್ನೇಹವು ನೆನಪಿಸಿಕೊ ಅವರನ್ನು ಬಡವರ ಶ್ರೀಮಂತರ ಸ್ನೇಹವಲ್ಲವೇ ಮಾತಿನಿಂದ ಆಚಾರ ಕೃತರಿ ಅನಾಚಾರ ಏನಾದರೂ ನವಯುಗದ ಹಣವಂತರು ನಯವಂಚಕರು ಹಣ ಹೊಂದಿದ್ದರೆ ಬೇರೇನು ಬೇಕಾಗಿಲ್ಲ ಏನು ಚಂದ್ರು ಇನ್ನೇಕೆ ಹೊಸ ಗುಡಿಗಳು ಸುರಿ ಮನೆಯನ್ನೇ ಸುರಿಸಲಾರಂಭಿಸಿದೆಯಲ್ಲ ನಾನೆಲ್ಲಾದರೂ ಹಣಕ್ಕೆ ಬೆಲೆ ಕೊಟ್ಟಿದ್ದೇನೆ ಹಣಕ್ಕೆ ಬೆಲೆ ಕೊಡಲಾರೆ ನಿಜ ಹಣಕ್ಕೆ ಬೆಲೆ ಕೊಡಲಾರೆಂದು ಹೇಳುವ ನೀನೇ ಮುಂದೊಂದು ದಿನ ವರದಕ್ಷಿಣೆ ವಾಹನವನ್ನೇ ಇರದೆ ಮದುವೆ ಆದರೂ ಸಿದ್ಧರಿವೆಯ ವರದಕ್ಷಿಣೆ ಎಂಬ ಭೀಕರತೆಯನ್ನು ಕಂಡು ಈ ನನ್ನ ಗೆಳೆಯನ ನಿರ್ಮಲ ಸ್ನೇಹವನ್ನೇ ಸಂಕೇತವಾಗಿದೆ ಚಂದ್ರು ಎಲ್ಲ ನಂದವನಲ್ಲ ಈ ನಿನ್ನ ಮಿತ್ರ ಹಣದ ಮೊದಲನ್ನ ತೆರಿಗೇರಿಲ್ಲ ನಿನಗೆ ಎಷ್ಟು ಸಂಶಯ ಇದ್ರೆ ತೆಗೆದುಕೋ ಈ ನನ್ನ ವಚನವನ್ನು ನಿನ್ನೊಪ್ಪಿಗೆ ನಿಂತರೆ ಬೆಳೆದು ನಿಂತಿರುವ ಈ ನಿನ್ನ ತಂಗಿ ಹೆಣ್ಣು ವರದಕ್ಷಿಣೆ ವರಿಸಲು ಸಿದ್ಧನಿರಲೇನು ಹೌದು ಮಿತ್ರ ಈ ಮಾತು ಈ ನುಡಿ ಸೂರ್ಯ ಚಂದ್ರರವರಷ್ಟೇ ಸತ್ಯ ಈ ನನ್ನ ಆಸೆ ಕೈಗೂಡಬೇಕಾದರೆ ಬಡತನ ಕಣವಲ್ಲಿ ಕಲ್ಲು ಮಣ್ಣಿನ ಜೊತೆ ಮಾಣಿಕ್ಯವು ಸಿಗುತ್ತದೆ ಜನಕ್ಕೆ ತೋರಿಸಿಕೊಡುತ್ತೇನೆ ಕ್ಷಮಿಸು ಮಿತ್ರ ಬಡತನದ ಬೇಗೆಯಲ್ಲಿ ನೋಡಿ ಸದೆ ನುಡಿಯುವ ನೀನೆಂದು ತಿಳಿದ ಈ ಚಂದ್ರವನ್ನು ತಪ್ಪು ನಿನ್ನನಲ್ಲ ಅದು ಎಲ್ಲ ಆ ಶ್ರೀಮಂತ ಸಮಾಜದ್ದೆ ಮರಿಯನ್ನು ವ್ಯಾಪಾರ ಅದರ ಬೆಲೆಯನ್ನು ಕಗ್ಗಲ ಕೆತ್ತನೆ ಏರಿಸಿದ್ದಾರೆ ರಕ್ಷಣೆಯ ಸಂಧಿಯಲ್ಲಿ ಬಡವರಿಗೆ ವ್ಯಾಪಾರ ಇಲ್ಲದಿರುವುದು ಈ ನಿನ್ನ ಕಟ್ಟುಬಡಿಗೆ ಕಾರಣ ನೀನು ನಿಜವಾಗಿಯೂ ಬುದ್ಧಿವಂತ ಅಗ್ನಿಯನ್ನು ಕೋಪಿಸಿಕೊಂಡು ಕಾದಾಡಿ ಮೂರ್ತ ಕರಡಿಯ ಪಾಡಾಯಿತು ನನ್ನದು ವ್ಯಥೆಯನ್ನು ಮರೆತು ವಿಷಯಕ್ಕೆ ಬಾ ನಿನ್ನ ತಂಗಿಯನ್ನು ಕೊಟ್ಟು ಬೀಗತನ ಬೆಳೆಸಿಯೋ ಅಥವಾ ನನ್ನ ಕೊಟುಬಿಡಿಗಳಿಂದ ನಿನ್ನ ಮುಕ್ತ ಮನ ಕೆರಳಿಸಿ ಕಪಡತನದ ಸಂಬಂಧ ಬೆಳೆಸಲೆ ಇಲ್ಲ ಮಿತ್ರ ನಾನು ನಿಜವಾಗಿ ನಿನ್ನ ತಂಗಿಯನ್ನು ಮನಪೂರ್ವಕವಾಗಿ ಪ್ರೀತಿಸುತ್ತೇನೆ ನಿನ್ನ ತಂಗಿ ಕಮಲ ಯಾವುದರಲ್ಲಿ ಕಡಿಮೆ ಇದ್ದಾರೆ ಸೌಂದರ್ಯದಲ್ಲಿಯೇ ವಿನಯದಲ್ಲಿಯೇ ಈ ಕೆಸರಿನ ಕಮಲ ಸಿಗಬೇಕಾದರೆ ನನ್ನ ಪುಣ್ಯ ಮೊದಲು ನಿನ್ನ
ಸಂಬಂಧಿ ನಮ್ಮ ಮಗನ ಹೇಳು ನಿನ್ನ ನುಡಿಗಳಿಂದ ಹೆಚ್ಚು ಹೆಚ್ಚಿಗೂ ಮೂಕನಾಗಿದ್ದೀನಿ ನಿನ್ನ ಮಾತಿಗೆ ಬದಲು ಹೇಳುವಷ್ಟು ಶಕ್ತಿ ನನ್ನಲ್ಲಿಲ್ಲ ತುಂಬಾ ಧನ್ಯವಾದಗಳು ಚಂದ್ರು ವರ ಇದ್ದಾರಷ್ಟೇ ವಧುವಿನ ಸಮ್ಮತಿಯು ಕೂಡ ತುಂಬಾ ಮುಖ್ಯವಾದದ್ದು ಅದನ್ನು ಕೇಳ್ತೀನಿಕೋ ನಾನಿನ್ನು ಬರಲೇ ಬಡವನ ಮನೆಯ ಚಾಸ ಎಂದರೆ ಚೆನ್ನಾಗಿತ್ತು ಅದರ ಅವಶ್ಯಕತೆ ನನಗಿಲ್ಲ ದೇವರ ದಯವಿದ್ದರೆ ನಾನೇ ನಿರ್ಧಾರ ಶೀಲ ಮಾಡಬಹುದು ವಿಜಯ್ ನೀನು ನಿಜವಾಗಿಯೂ ದೇವಂತ ನಿನ್ನ ನಿರ್ಧಾರವು ನನ್ನನ್ನು ಮೂಕನನ್ನಾಗಿ ಮಾಡಿದೆ ಕಮಲ ವಿಜಯನ ಬಾಳ ಸಂಸಾರದಲ್ಲಿ ಪ್ರವೇಶಿಸಲು ನಿನಗೆ ಇಷ್ಟವಿದೆಯೇನಮ್ಮ ಅಣ್ಣ ಹಿರಿಯಣ್ಣನಾದ ನೀನೇ ತೀರ್ಮಾನಿಸಬೇಕಾದ್ಮೇಲೆ ಅಂತೂ ನಿನ್ನ ಒಪ್ಪೇ ಕೂಡ ಹಿಂದಿರಿಸುತ್ತದೆ ಈ ರಕ್ತವನ್ನು ನನ್ನ ಬಂಗಾರದ ತಂಗಿಯ ಮದುವೆ ಎಂದು ಆ ರುದ್ರೇಶ್ವರನ ಕೃಪೆಯಿಂದ ನೆರವೇರಿದರೆ ನಮ್ಮಷ್ಟು ಪುಣ್ಯಶಾಲಿಗಳು ಯಾರೂ ಇಲ್ಲ ಅಣ್ಣ ಮಾತಿಗೆ ಕೈವಾಡ ಹಾಕಿ ಈಗಾದ್ರೂ ಊಟಕ್ಕೆ ಬರ್ತೀವಿ Thank you.